संग्राणी ग्राम पंचायत सरपंचपदी मान्य श्री विजय कुमार नामत आणि उपसरपंचपदी मान्य श्री संजय शिंदे यांची निवड झाल्याबद्दल हार्दिक अभिनंदन. शुभेच्छा. माहिती अधिकार कार्यकर्ता महासंघ सांगली जिल्हा उपाध्यक्ष मान्य श्री सिद्धप्पा खांडेकर, उमराणी जेडीपी न्यूज मराठी प्रतिनिधी मान्य श्री राजेंद्र खांडेकर. उमराणी ग्रामपंचायत सरपंचपदी मान्य श्री विजय कुमार नामत आणि उपसरपंचपदी मान्य श्री संजय शिंदे यांची निवड झाल्याबद्दल हार्दिक अभिनंदन. शुभेच्छा. मान्य संतोष पुजारी धनगर समाज उमराणी. उमराणी ग्रामपंचायत सरपंचपदी मान्य श्री विजय कुमार नामत आणि उपसरपंचपदी मान्य श्री संजय शिंदे यांची निवड झाल्याबद्दल हार्दिक अभिनंदन. शुभेच्छा. मान्य श्री अप्पासाहेब नामत, डॉक्टर विनायक शिंदे, मान्य श्री राजेसाहेब डफळे सरकार, मान्य श्री सागर कांबळे, मान्य श्री ईश्वर वठारे, मान्य राहुल डफळे सरकार, तसेच राष्ट्रवादी काँग्रेस पार्टी उमराणी. उमराणी तालुका जत येथील ग्रामपंचायत सरपंचपदी विजय नामत आणि उपसरपंचपदी संजय शिंदे यांची बिनविरोध निवड करण्यात आली. निवडणूक निर्णय अधिकारी म्हणून मनोज कुमार जाधव यांनी काम पाहिले. यावेळी ग्रामसेवक एस एन वाघमारे, तलाठी कोरवार उपस्थित होते. नूतन सरपंच आणि उपसरपंच निवडीनंतर जेडीपी न्यूज मराठीशी बोलताना म्हणाले की उमराणी गावचा विकास करण्यासाठी प्रयत्न करणार. नूतन सरपंच, उपसरपंच आणि सदस्यांचा भव्य सत्कार माजी आमदार विलासराव जगताप यांच्या हस्ते करण्यात आला. गुलाल आणि आतिषबाजी करण्यात आली. यावेळी धानेश्वरी देवस्थानचे चेअरमन अप्पासाहेब नामत, मातोश्री कुसुमताई डफळे पतसंस्थेचे चेअरमन राहुल सिंह डफळे, मल्लिकार्जुन बिरादार, माधवराव डफळे, बसवराज उन्होळी, जिल्हा परिषद सदस्य मंगल नामत, प्रकाश जमदाडे, चंद्रकांत गुडोडगी, शिवाप्पा दावंशी, महेश बिरादार, पिंटू तिकुडी, संतोष पुजारी, प्रशांत कुडची, उत्तम शिंदे, डॉक्टर विनायक शिंदे, रफिक जातकार, मल्लिकार्जुन कोटगौड, संजय जीवनावर, माजी सरपंच बाबू अभंगे, राजू सिंदूर, अनेक विरूळ जिल्हा परिषद गटातील मतदार संघातील मान्यवर उपस्थित होते. सत्काराच्या निमित्तानं या ठिकाणी उपस्थित असलेले जिल्हा परिषदचे सदस्य मंगल नामत, त्यांचे पती ज्यांच्या नेतृत्वाखाली पॅनल येऊन आले ते अप्पासाहेब नामत आणि आसपासच्या आता सगळेच माझ्या परिचयाचे कार्यकर्ते नेते आहेत आणि या गावचे सरपंच, उपसरपंच आणि त्यांचे सर्व सदस्य आणि आसपासच्या गावातून आलेले सर्व कार्यकर्ते, नेते मंडळी आणि उपस्थित आपण सर्व ज्या मतदारांनी यांना निवडून दिलं ते मतदार बंधू आणि भगिनीनो, महत्वाचं इलेक्शन येतो उमराणी ग्रामपंचायत ही कन्नड सुरू माता घेऊन जरा पत्र असते ध्यान द्यावी. न्यू उमराणी सरकार कन्नड माता जाते तो एक आवरी गास्त जमा सांगितला त्याकडे आवर वास्तव गेली कम माहिती वास्तव्याकडे ना भाषेत स्वल्प प्रश्न भरता येते. ಈಗ ಇದು ಪ್ಯಾನೆಲ್ ಬರ್ತಾನೆ ಸದಸ್ಯ ಬಂದಿಲ್ಲ, 15 ವರ್ಷ ನೀವು ದುಡುತ್ತೀರಿ. ಮಾತು ಕೆಪ್ಪಿಗೆ ನನಗೆ ಉಂಬ್ರಾಣಿ ಪ್ಯಾನೆಲ್ ಬರ್ತೈತಿ ಖಾತ್ರಿ ಇತ್ತು. ನಾನು ಯಾವತ್ತು ಕೇಳಿದೆ ಅಪ್ಪ ಸಾಹೇಬ್ ಏನೇನು ಪರಿಸ್ಥಿತಿ, ಅಪ್ಪ ಸಾಹೇಬ್ ಪ್ಯಾನೆಲ್ ಸಾಹೇಬ್ರ ನಕ್ಕಿ ಬರ್ತೈತಿ ಅಂದ ಶಿವಟಿ ಪ್ಯಾನೆಲ್ ಬಂದಿಲ್ಲ. ಈ ಕೆಪ್ಪಿಗೆ ವಾತಾವರಣ ಕೇಳಿದೆ ಸಾಹೇಬ್ ಈ ಕೆಪ್ಪಿಗೆ ನಕ್ಕಿ ಬರ್ತೈತೆ ಅಂದ ನಂದ ಅಪ್ಪ ಸಾಹೇಬ್ ಹಾಡು ಕೆಪ್ಪಿಗೆ ಹೆಂಗೆ ಹೇಳಿದ್ ನನಗೆ ಈ ಕೆಪ್ಪಿಗೆ ನಕ್ಕಿ ಏನೈತಿ ಹೇಳ್ತ ಇಲ್ರಿ ಸಾಹೇಬ್ ಕೆಪ್ಪಿಗೆ ನಕ್ಕಿ ಬರ್ತೈತಿ ಇನ್ನೇನು ಕಾಳಜಿ ಮಾಡೋ ಗರಜಿಲ್ಲ ಅಂತ ಅಂದ್ರೆ ಈ ಪ್ರಕಾರ ಇವ್ರು ಹೆಂಗೆ ಮಾತಾಡೋ ಹಂಗೆ ಅದಂತ ಪ್ಯಾನೆಲ್ ಇಲ್ಲಿ ಬಂದೈತಿ ಅದರ ಸತ್ಕಾರ ಇಲ್ಲಿ ಆಗೈತಿ. ಇಲೆಕ್ಷನ್ ಮುಗ್ದೈತಿ, ಟೀಕಾ ಟಿಪ್ಪಣಿ ಮುಗ್ದಾವ. ಈಗ ಏನು ಮಾಡ್ದೈತಿ ಬಂದವ್ರು ಗ್ರಾಮ ಪಂಚಾಯತ್ ಸರ್ಪಂಚ್ ನೀವು ಎಲ್ಲರ ಮದ್ದಾರ ಕುಡ್ಕಿಸಿಂದ ಊರಾನ್ ವಿಕಾಸ ಮಾಡ್ದೈತಿ. ಈಗಾಗಲೇ ಜಮ್ದಾರ ಹೇಳ್ದಲ್ಲ ನಾವು ಆಮದಾರ ಇರಾಕ್ರೆ ಯಾರು ಎನ್ ಒ ಸಿ ಬೇಡಾಕ್ರೆ ಪತ್ರ ಬೇಡಾಕ್ರೆ ಎಂದು ಆರಿಸ್ತೀರ. ನಮಗೆ ಗೊತ್ತೈತಿ ಯಾವಾಗ ಒಮ್ಮೆ ಅಜಿ ಇರ್ತಾನ ಅಂದ್ರೆ ಇದ್ದುದ ಶಾಸಕ ಇರ್ತಾನ ಒಂದು ದಿವಸ ಒಂದಾಗ ಮಾಜಿ ಇರೋವನೆ ಅದನ್ನ ಯಾವ ಬೇಕಾದ್ರೂ ಇರಲಿ ಅದನ್ನೇ ನರೇಂದ್ರ ಮೋದಿ ಸರ್ ಇವತ್ತಿದ್ದೀರ ನಾಳಿನ ಕಾಲದಾಗ ಇರ್ತಾನೆ ಇದು ಗ್ಯಾರಂಟಿ ಇಲ್ಲ. ಇದು ಲೋಕಸೇವೆ ಐತಿ ಕರೆ ಮಂದಿಗೆ ಸತ್ತಾ ಸಿಗುದ ಒಳಗ ಆ ಸತ್ತಾದ ವಾಪರ್ ಹ್ಯಾಂಗ ಮಾಡಬೇಕು ಅದಕ್ಕೆ ಮಹತ್ವ ಐತಿ. ಈಗ ನಮ್ಮ ಆಮದಾರ ಅದನ್ನ ವಿಕ್ರಮ್ ಸಿಂಗ್ ಸಾವಂತ್ ನೀವು ಆರಿಸ್ಕೊಟ್ಟಿರಿ ಸ್ಟೇಜ್ ಮ್ಯಾಕರ ಮುಂದೆ ಅವನಿಗೆ ಮತದಾನ ಮಾಡಿ ಅದನ್ನ ಗೊತ್ತೈತೆ ನನಗೆ ಏನೈತಿ ಆರಿಸ್ಕೊಟ್ಟು ಬಳಕ ಮನುಷ್ಯ ನೆಲದ ಬಗ್ಗೆ ನಡಿಬೇಕಾಗ್ತಿ. ಅವ ಈಗ ಸದ್ಯ ಮಗಳನ್ನಾಗ ಹೋಗ್ಯನವ ಅವನಿಗೆ ಯಾಕೆ ಕಾನ್ಸಲ್ಟ್ ಆಗ್ಯದ ಅದ ಅವನ ಪಾವಣೆ ಒಬ್ಬ ವಿಶೇಷ ಕದಮ್ ಅದನ್ನ
ಅದೇ ಒಂದು ಶೇಗಾವ್ ಹಿಮೋಡ ಬಂದೇನ ಗೊತ್ತಿಲ್ಲ ಪ್ರಚಾರಕ ಶೇಗಾವ್ದಾಗ ಮೂರು ದಿವಸ ಹೋಗಿದ್ದವ ಅವನ ಪ್ಯಾನಲ್ ಅಲ್ಲಿ ಬಂದಿಲ್ಲ ಸುಳ್ಳು ಹೇಳುವ ಮನುಷ್ಯಗ ನೀವು ಸದ್ಯ ಆಮದಾರ ಮಾಡಿರಿ ಇಲ್ಲಿ ಬಂದೋಗೇನ ಅಂದ್ರೆ ಆಮದಾರ ಅಂತ ಮನುಷ್ಯ ಗ್ರಾಮ ಪಂಚಾಯತ್ ಇಲೆಕ್ಷನ್ ಸಿಕ್ಕತ್ ಹೋಗುದಿರಂಗಿಲ್ಲ ಯಾಕಂದ್ರೆ ಇಲೆಕ್ಷನ್ ದಾಗ ಓಡಾಂದು ಓಡಾಂದು ಓಡಾಕ್ ಪಾರ್ಟಿ ಇರ್ತಾವ ಅಲ್ಲಿ ಬಹಳ ಲಕ್ಷ ಹಾಕಂಗಿಲ್ಲ ಇದೇನು ಪಕ್ಷ ಇಲೆಕ್ಷನ್ ಇರಂಗಿಲ್ಲ ಏನಿದು ಕಾಂಗ್ರೆಸ್ ರಾಷ್ಟ್ರವಾದಿ ಬಿಜೆಪಿ ಏನ್ ಇಲೆಕ್ಷನ್ ಆಯ್ತೇನು ಹೆಸರು ಏನೈತಿ ಉಮ್ರಾಣಿ ಗ್ರಾಮ ವಿಕಾಸ ಪ್ಯಾನಲ್ ಇದಾಗ ಯಾಕೆ ನೀವು ತಿಳ್ಕೊಬೇಕಲ್ಲ ಅಂದ್ರೂ ಈ ಆಮದಾರ ಎಲ್ಲ ಕಡೆ ಹೋಗಿ ತಿರುಗಾಡ್ತಾನ ರೊಕ್ಕ ಕೊಡ್ತಾನ ಪೈನ ಏನ್ ಹೇಳ್ದವ ಯಾರು ಬೀಳಿರೋ ಗ್ರಾಮ ಪಂಚಾಯತ್ ಮಾತ್ರ ಅವ್ರಿಗೆ 50,000 ರೂಪಾಯಿ ಕೊಡ್ತೀನಿ ಅಂದ ಯಾವ್ದಾರು ಅಪ್ಪನ್ ಕೊಡೋಣವ ಮತ್ ಕೊಡ್ಲಾಕ ಬರಂಗಿಲ್ಲ ಹೇಳ್ತೀನಿ ನಿಮ್ಗೆ ಹಿಂಗ ರೊಕ್ಕ ಕೊಡ್ಲಾಕ ಬರಂಗಿಲ್ಲ ಆಚಾರ ಸಹಿತ ಭಂಗ ಐತಿ ನನ್ನ ಲಗೇಜ್ ದೂಸರಾದ ಪೇಪರ್ದಾಗ ಕೊಟ್ಟಿನ ಇಂತ ಮಾತು ಆಮದಾರಿಗೆ ಮಾತಾಡಕ್ ಬರಂಗ ಇದು ಆಚಾರ ಸಹಿತ ಭಂಗ ಕೇಸ್ ಆಗ್ತವ ಅಂದ್ರೆ ಏನ್ ಮಾತಾಡ್ಬೇಕು ಅದು ಅವನಿಗೆ ತಿಳಿಯಂಗಿಲ್ಲ ಅಂತ ಈಗ ಆಮದಾರ ಮಾಡಿರಿ ಈಗ 4 ವರ್ಷ ಯಾರು ಕೆಟ್ಟ ಭಾಷೆದಾಗ ಮಾತಾಡಂಗಿಲ್ಲ ಈಗ ಗಂಡು ಮಾಡ್ಕೊಂಡ್ರಿ ಈಗ ಮಕ್ಕಳ ಅದಕ್ಕೆ ನಮ್ ದೋಷ ಇಲ್ಲ ಈಗ ಅದು ದೋಷ ನಿಮ್ಗೆ ಐತಿ ಈಗ ತಾಲೂಕಾದ ವಿಕಾಸ ಏನು ಮಾಡೋ ಸಕಲ್ಲ ಈಗ ಏನ್ ಹೇಳ್ತಾನ ಗೊತ್ತೈತೆ ಯಾಕೆ ನಮಗೆ ತುಕ್ಸಿ ಬಾಬ್ಲೇಶ್ವರ ನೀರಿನ ಪೂಜೆ ಮಾಡ್ದ ಯಾ ಯೋಜನಾದು ಯಾವ್ದೋ ರಾಜ್ಯದ ಸಮ್ಮತಿ ಇಲ್ಲ ಯಾರು ಸಮ್ಮತಿ ಇಲ್ಲ ಯೋಜನಾ ಮಂಜೂರಿ ಇಲ್ಲ ಬಡಪುರ ನೀರು ಇವತ್ತು ಬಂದು ಮಾಡೋದು ಬಂದು ನೀರು ಎಲ್ಲ ಕಡೆ ಹಾಗಾಗಿ ನಿಮ್ಗೆ ಗೊತ್ತೈತಿ ಆ ಬಂದು ನೀರ ತುಕ್ಸಿ ಬಾಬ್ಲೇಶ್ವರ ಅಂತ ಕಿಶಿಂದ ಆ ನೀರಿನ ಪೂಜೆ ಮಾಡುವ ಬಂಕಟ ಅಂದರ ಅದನ್ನ ಈಗಿಂತ ಏನ್ ಬೇಕಾದ ಕೆಲಸ ಮಾಡ್ತಾನ ಈಗ ಸದ್ಯ ಪೂಜೆ ಯಾವ್ದು ಮಾಡ್ತಾನೆ ಗೊತ್ತೈತೆ ನಿಮ್ಗೆ ಸವಾದ 15 ಬಿತ್ತ ಹಾಕ್ತಾರಿಲ್ಲ ಗ್ರಾಮ ಪಂಚಾಯತ್ ರೊಕ್ಕ ಬರ್ತಾವ ಈಗ ನಿಮ್ಮದೇ ಅವ್ರ ಆಮದ ಸರ್ಪಂಚ ಇದ ತಿಳ್ಕೊಳಿ ಆಮದಾರ ಕರೀತಾನ ರೊಕ್ಕ ಯಾರು ರೊಕ್ಕ ಜಿಲ್ಲಾ ಪರಿಷತ್ ಪಂಚಾಯತ್ ಸಮಿತಿ ರೊಕ್ಕ 14-15 ಬಿತ್ತ ಆಗಿದ್ ಕೆಲ್ಸ ಅದ ಆಮದಾರ ಏನೂ ಸಂಬಂಧಿಲ್ಲ ಆ ಕೆಲ್ಸಿಂದ ಪೂಜೆ ಮಾಡ್ಲಾಕ ಇವ ಆಮದಾರ ಬರ್ತಾನೆ ಈಗ ಸದ್ಯ ರಾಜ್ಯೊಳಗಿಂದ ಏನು ಗ್ರ್ಯಾಂಟ್ ಬೇಕಲ್ಲ ರೊಕ್ಕ ಬೇಕು ಅದ್ರದ್ದೇನೋ ವಿಚಾರ ಮಾಡಂಗಿಲ್ಲವ ಇನ್ನಾದ್ರೂ ಮತ್ತೆ ಹೇಳ್ತಾನವ ತುಕ್ಸಿ ಬಾಬ್ಲೇಶ್ವರ ಯೋಜನೆ ಜಾರಿ ಇದೆ ಹಿರಿಯ ಪರಿಸ್ಥಿತಿಗೆ ಒಂದು 10 ಲಕ್ಷ ರೂಪಾಯಿ ನಿಮ್ಗೆ ಗೊತ್ತಾಯ್ತು ಪೃಥ್ವಿರಾಜ್ ಚೌಹಾಣ್ ಇದ್ದ ಹಿರಿಯ ಪರಿಸ್ಥಿತಿಗೆ 10 ಲಕ್ಷ ರೂಪಾಯಿ ದೇತ ಅಂದ್ರೆ ಪೃಥ್ವಿರಾಜ್ ಚೌಹಾಣ್ ಹೇಳ್ದ ಏನ್ 1 ರೂಪಾಯಿ ನಿಮ್ ಕಡೆ ಬಂತು ಅಂದ್ರೆ ಸುಳ್ಳು ಮಾತಾಡೋರು ಕಾಂಗ್ರೆಸ್ ಪಕ್ಷ ಐತಿ ಈ ಕೆಲವು ಮಂದಿ ಆದ್ರೆ ಕಾಂಗ್ರೆಸ್ ಪಕ್ಷದವರು ಅವ್ರಿಗೆ ನೀನ ಸೇರ್ತಿದ್ರು ಯಾಕಂದ್ರೆ ಇವ್ರು ಕೇಳ್ಬೇಕು ಅವರು ಈಗೆಲ್ಲ ಸರ್ವ ಪಕ್ಷ ಮಂದಿ ಬಂದೈತಿ ಯಾಕೊಂಡೈತಿ ಒಂದು ಪ್ರೇಮ್ ಸಲ್ಯಾಗ ಒಂದು ನ್ಯಾಮದ ಪವನರ್ ಅಂತ ಕೆಜಿಲ್ ಬಂದಾರೆ ಇದೇನ್ ಪಕ್ಷದ ಈಗ ಮೀಟಿಂಗ್ ಅಲ್ಲ ನಮ್ಮ ಪಕ್ಷದ ಇದು ಸಭಾ ಅಲ್ಲ ಕರೆ ಕೇಳಕ್ಕೇನು ಹರ್ಕತ್ ಇಲ್ಲ ಯಾವ ವಿಕ್ರಮ್ ಸಾವಂತ್ ಸುಳ್ಳು ಮಾತಾಡ್ತಾನ ಅವನಿಗೆ ಯಾವ್ದೇ ಚುಳಿ ಹೇಳೋ ಮನುಷ್ಯ ನಮ್ಮ ತಾಲೂಕು ಬೇಕಾಗಿದೆ ಸದ್ಯ ಯಾವತ್ತೂ ಸುಳ್ಳು ಹೇಳ್ಕೊಟ್ ಹೋಗ್ತಾರೆ ಅವರು ಎಲ್ಲೂ ಖರೆ ಮಾತಾಡಂಗಿಲ್ಲ ಅದು ಅವನಿಗೆ ಖರೆ ಅನಿಸ್ತೈತಿ ಮತ್ತೊಂದು ನಿಮ್ಗೆ ಸಣ್ಣ ಉದಾಹರಣೆ ಹೇಳ್ತೀನಿ ಮುಂದಿತ್ತೆ ನಿಮ್ ಬೊಬ್ರಾಜಿ ರಸ್ತೆ ಐತಿ ನ್ಯಾಷನಲ್ ಹೈವೇ ಆಗೈತಿ ನಿಮ್ದೆ ಸ್ಟೇಟ್ ಹೈವೇ ಮಾಡಲ್ಲ ಹಂಗಾದ್ರೆ ನ್ಯಾಷನಲ್ ಹೈವೇ ಆಗೈತಿ ಅದಕ್ಕೆ ರೊಕ್ಕ ಆಗುತ್ತೆ ನಿತಿನ್ ಗಡ್ಕರಿ ಪ್ರಯತ್ನ ಮಾಡಿ ಕಿಶಿಂದ 62 ಕೋಟಿ ರೂಪಾಯಿ ನಾವು ಮಂಜೂರು ಮಾಡಿದ್ವಿ ನಮ್ದು ಬಾಕಿ ಬತ್ತು ವಾಟ್ಸಪ್ ಪಾರ ಬಿಟ್ಟಿದ್ದು ಎಲ್ಲ ಆಯ್ತು ನೆಗೆಚ ಅವ್ರಿಗೆ ತಂಚೆ ಹೇಳೋದು ಏನ್ ರಸ್ತೆ ಪೈಸೆ ಅಂತ ವಿಕ್ರಮ್ ಸಾವಂತ್ ಕೇಳಿ ಅಂದ್ರೆ ಎತ್ತ ಸುಳ್ಳು ಮಾತಾಡ್ಬೇಕು ಇದ್ರ ಯಾರು ಮರ್ಯಾದೆ ಇಲ್ಲದ ಇದೈತಿ ಅಂತ ಮಂದಿಗೂ ಆಸ್ಪತ್ರೆ ಆದ ಹೇಳಿದ 4 ವರ್ಷ ನಿಮ್ಗೆ ನಾವಿಲ್ಲದೈತಿ ಎಂತ ಗಂಡಿ ನಿಮ್ಗೆ ನಡಿಬೇಕಾಗ್ತೈತಿ ನಮ್ಮ ಮರಕ್ಕೆ ನಂದಾಡೋದಾಗ್ತೈತಿ ಒಂದು ಹಂಗೆ ನಿಮ್ಗೆ ಅಲ್ಲಿ ನಡಿಬೇಕಾಗ್ತೈತಿ ಏನ್ ಎಂತ ಹಾಕಿರೋಲ್ಲ ಏನ್ ಆಗ್ತೈತಿ ಗೊತ್ತೇನು ಮೊನ್ನೆ ವಿಧಾನಸಭಾದಾಗ ಬೇರೆ ಕೇಳೋಲ್ಲ ಪೈಸೆ ಇದೆ ಅಂದ ಕೆಲವು ಮಂದಿ ಓದಿದಾರೆ ಕೆಲವು ಮಂದಿ ಓದಿರ ಕೇಳ್ತೀನ ಬೇರೆ ಕೇಳೋಣ ನಾ ಜೇನ್ ಪಾಟೀಲ್ ಎದುರು ತುಂಬ ಸಾಹೇಬ್ ಬಿಟ್ಲು ಜೇನ್ ಪಾಟೀಲ್ ಅಂದ್ರು ಬೇರೆ ಕೇಳೋ ಜೊತ್ ತಾಲೂಕಿಗೆ ಸಂಗ್ಲಿ ಜಿಲ್ಲೆ ಕೊಟ್ಟಿಲ್ಲ ಅಂದ್ರು ಅವರು ಅಲ್ಲಿ ಹೇಗೆ ನಮ್ಗೆ ದೇವೇಂದ್ರ ಫಡ್ನೀಸ್ ಇದ್ದ ಬೇರೆ ಕೇಳಲ್ಲ ಏನೋ ಬಾಬಾ ಕೇಳಲ್ ಮನೆ ತಸಿಲ್ಲ ಅಂದವ ಅಂದ್ರೆ ಹಿಂಗ ಇವ್ರು ತಿಂಗಳು ತೆಗಿತಾರ ನೀವು ಮದ್ವೆ ತಿಂಗಳು ಆಗಂದಾಗಲ್ಲ ತಿಂಗಳು ಜೊತ್ ತಾಲೂಕದ ಆಗ್ತೈತಿ ಅಪ್ಪಳು ಯಾರು ಹೋಯ್ತಾನೆ ಅಪ್ಪಳು ಜಸ್ಟ್ ತಾಲೂಕದ ಹೋಗಿ ಧ್ಯಾನ ಇಲ್ರಿ ವಿಕ್ರಮ್ ಸಾವಂತ್ರ ಅಬ್ರು ನೀನು ಅವ್ನಾಕ ಅಬ್ರು ಹೋಗ್ತೈತದು ಬೇಬಿ ಏನ್ ಬಾಬಾ ಅವ್ರಿಗೆ ಏನ್ ಗೊತ್ತಿಲ್ಲ ಕ್ಯಾನಲ್ ಗೊತ್ತಿಲ್ಲ ಸುಳ್ಳು ಮಾತಾಡೋ ಮಂದಿ ಆರಿಸ್ಕೊಡ್ತೀರಿ ಈಗ ಹೋಗಿಸ್ಬೇಕಾಗ್ತೈತಿ ಈಗ ಏನಾದ್ರೂ ನಮ್ದೇನ ಗರದ ಗೊತ್ತೈತೆ ಇನ್ನ 48 ಊರ ನಮ್ಮಲ್ಲಿ ಮೈಸಾರ ಇದು ನೀರು ಬರಂಗಿಲ್ಲ ಮತ್ತೆ 15 ಊರು ಹಿಂಗ ನಮ್ಮಲ್ಲಿ ಈ 15 ಊರಾಗ ಇನ್ನ ನಿಮ್ಮಲ್ಲಿ ಉಮ್ರಾಣಿ ಐತಿ ಸಿಂಧೂರ್ ಐತಿ ಈ ಊರಾಗ ಸುತ್ತ ಮೈಸಾರ ಯೋಜನೆ ನೀರು ಬಂದಿಲ್ಲ ಹಿಂಗ 65 ಊರಾಗ ಇನ್ನ ಮೈಸಾರ ಯೋಜನೆ ನೀರು ಬರೋರ ಅದರ ಅದೊಂದು ಸ್ಕೀಮ್ ನಾವು ಕೊಟ್ಟಿದ್ದೆವು
આપણે તુમાલે કન્વર્ટ કરતે જયંત પાટીલ ગુડા ના મોની નમ ચર્ચા આયતો દોયલા નકાશા દોયતો દેવંદર પટી શાદા કદી યોજના તાત્પુરતા માન્ય આગેતો ઈગ અદો યોજના માન્ય માડબેકાદર અદક તાંત્રિક માન્યતા દે તાંત્રિક માન્યતા ગાન પ્રશસ્તી માન્યતા દે ಮತ್ತು ಇದೆಲ್ಲ ಮಾನ್ಯತೆ ಆಕೇಶಿನ ಅದರಾಗ ಬಜೆದಾಗ ತೊಟ್ಟುದ್ವಿ. ಈಗ ನಿಮ್ಮ ನಶೀಬ್ರೆ ಜಯಂತ್ ಪಾಟೀಲ್ ನಮ್ಮ ಪಾಲಕ ಮಂತ್ರಿ ಅದರ, ಮತ್ತು ವಿಶೇಷ ಅಂದ್ರೆ ಖಾತೀನ ಅವ್ರ ಕಡೆ ಜಲ ಸಂಪದ ಮಂತ್ರಿ, ಮತ್ತು ಇದಕ್ಕೆ ರೊಕ್ಕ ಕೊಡೋರು ಯಾರು ಅದರ, ಅಜಿತ್ ಪವಾರ್ ಅದನ. ಅಂದ್ರೆ ಈ ಕಡೆ ಜಯಂತ್ ಪಾಟೀಲ್ ಖಾತೆದ ಮಂತ್ರಿ ಅನ, ಆ ಕಡೆ ಅಜಿತ್ ಅದ ಪವಾರ್ ಅರ್ಥಮಂತ್ರಿ ಅದನ. 800 ಕೋಟಿ ರೂಪಾಯಿ ಅದು ಯೋಜನೆ ಐತಿ. ಜರ್ ಅದು ಯೋಜನೆ ಆಯ್ತು ಅಂದ್ರೆ ನಮ್ಮ ಸಂಪೂರ್ಣ ಜ ತಾಲೂಕಾ ಸುಜಲಾಂ ಸುಫಲಾಂ ಆಗ್ತೈತಿ. ನಾಳೆಗೆ ಯಾರು ಊಸ್ ತೋಡಿ ಹೋಗ್ಲಾಕ ಯಾರು ಬರೋದಿಲ್ಲ. ನಮ್ಮ ತಾಲೂಕದಾಗೆ ಮತ್ತೆ 100 ಮಂದಿ ಊಸ್ ತೋಡಿಗೆ ಬರ್ಬೇಕು ಇಂಥ ಪರಿಸ್ಥಿತಿ ನಮ್ಮ ತಾಲೂಕದ ಆಗ್ತೈತಿ. ಕರೆ ಇದು ಹೆಂಗೈತಿ, ಇದೇನೇ ದೇವಾನ್ ಗಿವಾನ್ ಮಾಡಕ್ಕೆ ಚಿಂದ ಇದು ರಾಜಕಾರಣ ಮಾಡ್ಬೇಕಾಗ್ತೈತಿ. ನಾವು ಜಾಹೀರ್ ಸಭೆದಾಗ ಹೇಳ್ತು ನಮ್ಗೆ ಯಾವ್ದು ಪಕ್ಷದ ಒಂದೇ ಇಲ್ಲ. ಖರೆ ಪಕ್ಷದಾಗ ನಿಂತ್ಕೇಶನ್ ಕೆಲವು ಮಂದಿ ಗದ್ದಾರಿ ಮಾತಾ ಇದ್ರ ಬದ ನಮ್ಗೆ ಸಿಕ್ತೈತಿ. ನೀವು ಪಕ್ಷದಾಗ ಇದ್ಕೇಶನ್ ಪಕ್ಷದ ಕೆಲಸ ಮಾಡಿ, ಯಾರು ಕೂಡ ತರ್ದೋಡು ಮಾಡ್ದೈತಿ, ವಿಕಾಸ ಸಲಹೆ ತರ್ದೋಡು ಮಾಡಿ. ಈಗ ರಾಹುಲ್ ಡಬ್ಳೆ ನಮ್ಗೆ ಏನಾಗ ಬಂದ ಹಂಗ ತಾಲೂಕದಾಗ 30 ಗ್ರಾಮ ಪಂಚಾಯತಿ ಒಳಗ 1 ಗ್ರಾಮ ಪಂಚಾಯತಿ ಇಲೆಕ್ಷನ್ ಬೀಳ್ ಹೋದಾಗಿದೆ. ತೋನೆವಾಡಿದು 29 ಗ್ರಾಮ ಪಂಚಾಯತಿ ಆಗ್ಯಾವ. ಅವ್ರು ಹೌದ 15-16 ಗ್ರಾಮ ಪಂಚಾಯತಿ ನಮ್ಮ ಆಗ್ಯಾವ. ವಿಕ್ರಮ ಸಾವಂತ ಎತ್ತ ಆಗ್ಯಾವ 9-10 ಗ್ರಾಮ ಪಂಚಾಯತಿ ಆಗ್ಯಾವ. ಖರೆ ಪೇಪರ್ದವ್ರು ಹಿಡಿದ್ಕೇಶಿನವ ಎಲ್ಲ ನಮ್ಮನೆ ಬಂದು ಬಿ ಜೆ ಪಿ ಏನ್ ಬಂದಿಲ್ಲ ಮತ್ತು ಬಾಕಿ ನಮ್ಮನೆ ಅದಾವ ಹಿಂಗ ಸುಳ್ಳು ಹೇಳ್ಕೊತಾವ ತಿಳ್ಗತ್ತನ. ಪರಿಸ್ಥಿತಿ ತಾಲೂಕದಾಗ ಹಂಗಿಲ್ಲ. ಒಂದೆಲ್ಲ ಶಾನಾಗೈತಿಗ ವಿಕ್ರಮ್ ಸಾವಂತ್ ಬಂದ್ರ ಜಾಸ್ತಿ ಮಾತಾಡೋದು ಗರಜಿಲ್ಲ. ಅವನ ಕಾರ್ಕಿದ ಏಕ್ದಮ್ ಬಾದ್ ಕಾರ್ಕಿದೈತಿ. ಮತ್ತು ಬಾದ್ ಕಾರ್ಕಿದ ಯಾಕೆ ಆಗ್ತೈತಿ ಅದು ನಿಮ್ಗೆ ಕಾರಣ ಹೇಳ್ತೀನಿ. ಅವ್ನು ಯಾರು ನೋಕೊಳ್ಳೋದ ನಿಮ್ಗೆ ಗೊತ್ತೈತಿಲ್ಲ. ಪ್ರಥಮ ಕದಮ ಬ್ಯಾಂಕ್ ಇತ್ತು, ಆ ಬ್ಯಾಂಕ್ದಾಗ ಅವ್ನು ನೌಕರಿ ಮಾಡ್ಯಾನ. ಒಂದು ನೌಕರಿ ಮನುಷ್ಯ ಅವನು ನಿಂದರ್ಸ್ಯಾರ. ಯಾಕೆ ನಿಂದರ್ಸ್ಯಾರ ಅವರಿಗೆ, ಸಾಂಗ್ಲಿ ಜಿಲ್ಲಾದಾಗ ಅವ್ರಿಗೆ ಒಂದು ಮನುಷ್ಯ ಒಂದು 8 ಮಂದಿ ಆಮದಾರ ಬೇಕಾಗ್ತೈತಿ. ಮಂತ್ರಿ ಅವನವರು ಇವನ್ ಜಾಡು ಹೊಡೆದು ಕೆಲಸ ಮಾಡವ ಅಲ್ಲಿ. ಅವ್ರಿಗೆ ಪಾಟಿಮ ಕೊಡ್ಲಿ ಅವ್ರ ಕೆಲಸ ಐತಿಲ್ಲ. ಇವ್ರಿಗೆ ಏನ್ ಸಿಗುದೈತಿ ಅಲ್ಲಿ? ಮತ್ತ ತಾಟ್ ಮನೇಲೈತಿ ಮರಾಠಿ ಒಳಗ ತಾಟ್ ಮಾಡಿ ಇಟ್ಕೊಂಡು ಮಾತಾಡಿ ಇವ್ರು ತಾಕತ್ತಿಲ್ಲ. ಯಾಕ ಇವ್ರು ನೌಕರಕ್ಕ ಅಲ್ಲಿ ಕೆಲಸ ಮಾಡ್ಯಾರ. ತಿಂಗಳ 30-35 ರೂಪಾಯಿ ಪಗಾರ್ ತಗೊಂಡವ. ಈ ಪಗಾರ್ ತಗೊಂಡವ ಮನುಷ್ಯದ ಅವ್ರ ಆಮದಾರ ಮಾಡ್ಯಾರ. ರೊಕ್ಕನ ಅವರೇ ಖರ್ಚು ಮಾಡ್ಯಾರ. ರೊಕ್ಕ ಅಂತಾರ ಅವ್ರ ಕಡೆ ಮಾಡಿ ಛಾಪಣೆ ಐತಿ. ಒಂದ MD ಕೋರ್ಸ್ ಅಲ್ಲಾಗ 2-3 ಕೋಟಿ ರೂಪಾಯಿ ಸಿಗ್ತಾವ. ಇಂಥ 8 MD ಕೋರ್ಸ್ ಅವ್ರ ಇದ್ರಾಗ ಅದಾವ ಬಾಕಿ ವಿದ್ಯಾಪೀಠದ. ಅದ್ರ ಮಾತ್ರ ತಗೊಂಡಿಲ್ಲ, ಬರ್ಪೂರ್ ರೊಕ್ಕ ಸಿಗ್ತಾವ. ಅವ್ರ ರೊಕ್ಕ ಹಿಂಗ ಅವ್ರು ಹಂಚ್ತಾರ. ಮತ್ತ ಅವ್ರೊಂದು ಥೋಕಳ ಮನುಷ್ಯ ಯಾರಿಗೆ ಬೇಕ್ರಿ ಅದ ಅಂತ ಪಾವನೆ ಮನುಷ್ಯರ ಅವ್ರು ನಿಗರಿಸ್ತಾರ. ಅವ್ರಿಗೆ ಆಮದಾರ ಮಾಡ್ತಾರ. ಅವ್ನ ಸರಿಯಾಗ ಅಯ್ಯೋ ಅವ್ರ ಸರಿಯಾಗಿ ಇವ ಆಮದಾರ ಬರೈತಿ. ಇವ ಸತ್ತ ಬುದ್ಧಿ ಏನೂ ಅಪರಿಸಕಾಸಿಲ್ಲ, ಏನೂ ಕೆಲಸ ಮಾಡೋ ಸಕಾಸಂಗಿಲ್ಲ. ಇದ ಮುಂದಿನ ಕಾಲದಾಗ ಹಿಂಗೈತಿ. ನಮ್ಮ ಪಕ್ಷ ನಮ್ಮ ವಿರೋಧ ಪಕ್ಷ ಯಾರದಾರ, ನಮ್ಮ ವಿರೋಧ ಪಕ್ಷ ಕಾಂಗ್ರೆಸ್ ಪಕ್ಷ ಧ್ಯಾನದಾಗಿದೆ. ನಮ್ಮ ವಿರೋಧ ಪಕ್ಷ ರಾಷ್ಟ್ರವಾದಿ ಮತ್ತೊಂದು ಪಕ್ಷ ಇಲ್ಲ, ನೀವು ಪಕ್ಕ ರಾಜಕೀಯ ಧ್ಯಾನದಾಗಿದೆ. ಈಗ ಜಾಹೀರ್ ಸಭಾದಾಗ ಹೇಳ್ತೀನಿ, ನಮ್ಗೆ ಯಾರಿಗೆ ಲಾಸುದೈತಿ? ನಾಳೆಗೆ ಜಿಲ್ಲಾ ಪರಿಷತ್ ಪಂಚಾಯತ್ ಸಮಿತಿ ಬರ್ತಾವ, ನಾಳೆಗೆ ಬ್ಯಾಂಕ್ ಬರ್ತೈತಿ, ನಾಳೆಗೆ ಮಾರ್ಕೆಟ್ ಕಮಿಟಿ ಬರೋದಾದವ. ಈ ಇದ್ರಾಗ ಜನ ನಮ್ದೆ ತಡೆದೋರ್ ಆಯ್ತು ಅಂದ್ರೆ ಸುಧಾ ನಾವು ರಾಷ್ಟ್ರವಾದಿಗಳು ತಡೆದೋರ್ ಮಾಡೋ ಸಕಾಸ್ತೇವ. ಆಗ್ತೈತಿ ಏನಂದ್ರೆ ಹೇಳಕ್ ಬರಂಗಿಲ್ಲ. ನಿಮ್ಗೆ ಜಾಹೀರ್ ಸಭಾದಾಗ ಯಾಕೆ ಹೇಳ್ತೀನಿ, ಏನ ಆಗ್ತೈತಿ ಅನ್ನೋದು ಗೊತ್ತಿಲ್ಲ. ಆಗ್ಬೋದು ಅಥವಾ ಆಗಲಾಗಬಹುದು. ಶಿವತಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಿಂಗ ಮುಂದಿನ ಕಾಲದಾಗ ಈಗ 1 ವರ್ಷ ಜಿಲ್ಲಾ ಪ್ರತಿ ಇಲೆಕ್ಷನ್ ಬರ್ಬೋದು. ಅವ್ ಬದಲಾಗಲಿಕ್ಕೆ ಒಬ್ಬಿದ್ರಿ.